ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲೇ ಹೋದರೂ ಕಾಂಗ್ರೆಸ್ ದ ಗ್ಯಾರಂಟಿಗಳನ್ನು ಟೀಕಿಸುತ್ತಾನೆ ಬರ್ತಿದ್ದಾರೆ. ಆದರೆ ಜಾರ್ಖಂಡ್ ನಲ್ಲಿ ಇದೇ ಬಿಜೆಪಿ ನಾಯಕರು ಈಗ ಗ್ಯಾರಂಟಿಗಳನ್ನು ಸಂಕಲ್ಪ ಪತ್ರದ ಮೂಲಕವಾಗಿ ಕೊಟ್ಟಿದ್ದಾರೆ. ಸಂಕಲ್ಪ ಪತ್ರದ ಹೆಸರಲ್ಲಿ ಬಿಜೆಪಿ ಕೊಟ್ಟಿರುವಂತ ಗ್ಯಾರಂಟಿಗಳ ವಿರುದ್ಧ ಕಾಂಗ್ರೆಸ್ ಕೂಡ ಸಮರವನ್ನು ಸಾರಿದೆ. ಕರ್ನಾಟಕ ಗ್ಯಾರಂಟಿಗಳ ಯೋಜನೆ ಬಗ್ಗೆ ಶುರುವಾಗಿರುವ ವಾಗ್ಯುದ್ಧ ನಿಲ್ಲುವಂತೆ ಕಾಣ್ತಿಲ್ಲ. ಬಜೆಟ್ ನೋಡಿಕೊಂಡು ಗ್ಯಾರಂಟಿ ಭರವಸೆಗಳನ್ನು ಕೊಡಿ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಡಿದ ಮಾತು ವಿಪಕ್ಷಗಳಿಗೆ ಆಹಾರವಾಗಿದೆ. ಕಾಂಗ್ರೆಸ್ನ ನಂಬಬೇಡಿ, ಗ್ಯಾರಂಟಿಗಳಿಂದ ಮೋಸ ಮಾಡುತ್ತಿದೆ ಅಂತ ಪ್ರಧಾನಿ ಮೋದಿ ಮೂರು ದಿನಗಳ ಹಿಂದೆಯಷ್ಟೇ ಕುಟುಕಿದ್ರು. ಇವತ್ತು ಜಾರ್ಖಂಡ್ ಚುನಾವಣಾ ಪ್ರಚಾರದಲ್ಲೂ ಕಾಂಗ್ರೆಸ್ ಗ್ಯಾರಂಟಿಗಳ ವಿರುದ್ಧ ಮತ್ತೆ ಮೋದಿ ಗುಡುಗಿದ್ರು. ಗರ್ವಾದಲ್ಲಿ ಬೃಹತ್ ಸಮಾವೇಶ ಉದ್ದೇಶಿಸಿ ಮಾತನಾಡಿದ ಮೋದಿ, ಗ್ಯಾರಂಟಿಗಳಿಂದಾಗಿ ರಾಜ್ಯಗಳು ದಿವಾಳಿಯಾಗುತ್ತಿವೆ. ಈ ಬಗ್ಗೆ ಖುದ್ದು ಮಲ್ಲಿಕಾರ್ಜುನ ಖರ್ಗೆ ಒಪ್ಪಿಕೊಂಡಿದ್ದಾರೆ. ಕರ್ನಾಟಕ ತೆಲಂಗಾಣದಲ್ಲೂ ಇದೇ ಸ್ಥಿತಿ ಬಂದರೂ ಅಚ್ಚರಿ ಇಲ್ಲ ಅಂತ ಕಾಂಗ್ರೆಸ್ ಫ್ರೀ ಬಸ್ಗೆ ಪಂಚ್ ಕೊಟ್ಟರು. ಕಾಂಗ್ರೆಸ್ ಅವರು ಉಸ್ಕೆ ಸಾಥಿ ಜಹಾ ಜಹಾ ಬಿ ಝೂಠ ಬೋಲ್ಕರ್ ಸತ್ತಾ ಮೇ ಆಯೆ ಹೈ ಉಸ್ ರಾಜ್ಯೋ ಕೋ ಉನ್ಹೋನೆ ಬರ್ಬಾದ್ ಕರ್ ದಿಯಾ ಹೈ. इन्होंने हिमाचल को तबाह करके रख दिया है. वहां कर्मचारियों के सामने सैलरी और पेंशन तक का संकट आने लगा है. कांग्रेस के जो अध्यक्ष है उन्होंने भी मान लिया है कि कांग्रेस झूठी गारंटी देती है. उन्होंने कहा कि कांग्रेस की जो अनाप शनाप घोषणाएं हैं ये राज्यों को दिवालिया कर देगी. ಮೋದಿ ಆರೋಪಕ್ಕೆ ಎಕ್ಸ್ನಲ್ಲಿ ತಿರುಗೇಟು ನೀಡಿರುವ ಪ್ರಿಯಾಂಕ್ ಖರ್ಗೆ, ಗೋಸುಂಬೆ ಗುಣದ ಬಿಜೆಪಿಯವರ ಡಬಲ್ ಸ್ಟ್ಯಾಂಡರ್ಡ್ ಬುದ್ಧಿ ಹಲವು ಬಾರಿ ಸಾಬೀತಾಗಿದೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ದಿವಾಳಿಯಾಗುತ್ತದೆ ಎಂದು ಬೊಬ್ಬೆ ಹೊಡೆದ್ರು. ಜಾರ್ಖಂಡ್ ಚುನಾವಣೆಗೆ ಬಿಜೆಪಿ ಪ್ರಣಾಳಿಕೆಯಲ್ಲಿ ಕರ್ನಾಟಕ ಮಾದರಿಯನ್ನು ಅನುಸರಿಸಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಹೀಗೆ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಟೀಕಿಸುತ್ತಿರುವ ಬಿಜೆಪಿ ಕೂಡ ಜಾರ್ಖಂಡ್ ಗೆಲ್ಲಲು ಫ್ರೀ ಬಸ್ಗಳ ಮೊರೆ ಹೋಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ನೀಡಿರುವ ಗ್ಯಾರಂಟಿಗಳಿಗಿಂತಲೂ ಹೆಚ್ಚಿನ ಭರವಸೆಗಳನ್ನು ಕೊಡುವ ಮೂಲಕ ಜಾರ್ಖಂಡ್ ಮತದಾರರನ್ನ ಗೆಲ್ಲುವ ಸಂಕಲ್ಪ ಮಾಡಿದೆ ಬಿಜೆಪಿ. ಪ್ರಮುಖ ಸಂಕಲ್ಪಗಳೇನು ಅಂತ ನೋಡುವುದಾದ್ರೆ, ಗೊಗೊದಿದಿ ಯೋಜನೆಯಡಿ ಮಹಿಳೆಯರಿಗೆ ಮಾಸಿಕ 2,100 ರೂಪಾಯಿ ಭತ್ಯೆ. ಪದವಿ ಮುಗಿಸಿದ ಯುವಜನತೆ ವೃತ್ತಿ ಬದುಕು ರೂಪಿಸಿಕೊಳ್ಳಲು 2 ವರ್ಷದವರೆಗೆ ಮಾಸಿಕ 2,000 ರೂಪಾಯಿ ಶಿಷ್ಯ ವೇತನ ನೀಡುವುದಾಗಿ ಬಿಜೆಪಿ ಭರವಸೆ ನೀಡಿದೆ. ಅಲ್ಲದೆ 500 ರೂಪಾಯಿಗೆ ಸಿಲಿಂಡರ್ ನೀಡುವುದರ ಜೊತೆಗೆ ವಾರ್ಷಿಕ ಉಚಿತ 2 ಸಿಲಿಂಡರ್ ಕೊಡುವುದಾಗಿಯೂ ಹೇಳಿದೆ. 21 ಲಕ್ಷ ಕುಟುಂಬಗಳಿಗೆ ಕಾಂಕ್ರೀಟ್ ಮನೆ ಕಟ್ಟಿಕೊಡುವುದಾಗಿಯೂ ಘೋಷಿಸಿದೆ. ಇನ್ನು ಜಾರ್ಖಂಡ್ನಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡೇ ಮಾಡುತ್ತೇವೆ ಅಂತ ಹೇಳಿರುವ ಬಿಜೆಪಿ ಬುಡಕಟ್ಟು ಸಮುದಾಯ ಜನರಿಗೆ ಯುಸಿಸಿಯಿಂದ ವಿನಾಯಿತಿ ಕೊಡುವುದಾಗಿ ಹೇಳಿದೆ. ಹೀಗೆ 25 ಭರವಸೆಗಳನ್ನು ಕೊಡಲಾಗಿದೆ. ಜೆಎಂಎಂ ಅಧಿಕಾರಕ್ಕೆ ಬಂದ್ರೆ 7 ಕೆಜಿ ಅಕ್ಕಿ. ಜಾರ್ಖಂಡ್ನಲ್ಲಿ ಜೆಎಂಎಂ ಸರ್ಕಾರ ಮರಳಿ ಅಧಿಕಾರಕ್ಕೆ ಬಂದ್ರೆ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಡಿ ರಾಜ್ಯದಲ್ಲಿ ಕುಟುಂಬದ ಪ್ರತಿ ಸದಸ್ಯನಿಗೆ ತಲಾ 7 ಕೆಜಿಯಂತೆ ಪಡಿತರ ನೀಡಲಾಗುವುದು ಅಂತ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಭರವಸೆ ನೀಡಿದ್ದಾರೆ. ಅಲ್ಲದೆ ಹಿರಿಯ ನಾಗರಿಕರ ಪಿಂಚಣಿ ಮೊತ್ತ ಹೆಚ್ಚಿಸುವುದಾಗಿಯೂ ಘೋಷಿಸಿದ್ದಾರೆ. ಕೇರಳ, ಪಂಜಾಬ್, ಯುಪಿ ಬೈ ಎಲೆಕ್ಷನ್ ಮುಂದೂಡಿಕೆ. ಹಬ್ಬಗಳ ಕಾರಣದಿಂದ ನವೆಂಬರ್ 13ಕ್ಕೆ ನಿಗದಿಯಾಗಿದ್ದ ಕೇರಳ, ಪಂಜಾಬ್ ಮತ್ತು ಉತ್ತರ ಪ್ರದೇಶ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯನ್ನು ಕೇಂದ್ರ ಚುನಾವಣಾ ಆಯೋಗ ಮುಂದೂಡಿದೆ. ನವೆಂಬರ್ 20ಕ್ಕೆ ದಿನಾಂಕವನ್ನು ಮರು ನಿಗದಿಪಡಿಸಲಾಗಿದೆ. ಬ್ಯೂರೋ ರಿಪೋರ್ಟ್, ನ್ಯೂಸ್ 18.